ಅವಳೊಟ್ಟಿಗೆ ಮಾತನಾಡಬೇಕು ಅನಿಸುತ್ತೆ. ಅದೆಷ್ಟೋ ವರ್ಷಗಳ ನೆನಪು ಯಾಕೋ ಒಮ್ಮಿಂದೊಮ್ಮೆಲೆ ಒತ್ತರಿಸಿ ಬರುತ್ತೆ. ತೇಟ್ ಸುರಿಯುತ್ತಿರುವ ಮಳೆಯಂತೆ ಸೋನೆಯಲ್ಲ ಜಡಿ ಮಳೆ ಕಣ್ಣುಗಳ ಕೆಳಗೆ ಇಳಿಯುತ್ತೆ. ಹಾ ಇಂಥ ಮಳೆಯಲ್ಲೇ ಅಲ್ಲವೇ, ಹಾ ಇಂಥ ಮಳೆಯಲ್ಲೇ ಅಲ್ಲವೇ ಕಾಲು ಹಿಡಿದಿದ್ದ ಛತ್ರಿಯ ಕೆಳಗೆ ಆಕೆ ನನಗೆ ಆಶ್ರಯ. ನಡೆ ನಡೆಯುತ್ತ ದಾರಿ ಒಂದಾಗಿದ್ದು ಅವಳ ಮುದ್ದು ಮಾತುಗಳಿಗೆ ಕಿವಿಯಾಗಿದ್ದು ಮುಖವಾಡಗಳ ಸರಿಸಿ ಮನಸಾರೆ ನೆನೆದದ್ದು ಮನಸ್ಸು ಒತ್ತೆಯಾಗಿತ್ತು. ಸುಮ್ಮನೆ ನಡೆಯುತ್ತಿದ್ದವಳು ಕೆನ್ನೆ ಒಂದು ಹೂ ಮುಟ್ಟು ನೀಡಿ ಅವಳಮ್ಮನನ್ನು ಈ ಗಂಡಸಿನೆಡೆಯಲ್ಲಿ ಹುಡುಕಿದ್ದು. ಓಹ್ ನೆನೆಸಿಕೊಂಡರೆ ತಹಬಂದಿಗೆ ಸಿಗದು ಎದೆ ಬಡಿತ. ಏನಾಯ್ತು, ಏನಾಗಿ ಹೋಯ್ತು, ಯಾಕಾಯ್ತು ಅನ್ನುವುದರೊಳಗೆ ಮಳೆ ನಿಂತಿತ್ತು. ಮಳೆ ನಿಂತಿತ್ತು, ಆದರೆ ನೆನಪುಗಳು, ಆದರೆ ನೆನಪುಗಳು. ಅವಳಿಗೂ ಹೀಗೆ ಅನಿಸಬಹುದಲ್ಲವೇ, ಮಳೆ ಬಂದಾಗ ಅವಳಿಗೂ ಹೀಗೆ ಅನಿಸಬಹುದಲ್ಲವೇ. ನನಗೆ ಗೊತ್ತು, ನನಗೆ ಚೆನ್ನಾಗಿ ಗೊತ್ತು. ನಾವೀರುವರು ಮುಖಾಮುಖಿಯಾದಾಗ, ನಾವೀರುವರು ಮತ್ತೆ ಮುಖಾಮುಖಿಯಾದಾಗ ನಾನು ನಿನ್ನ ಮಗಳಿಗೆ, ನೀನು ನನ್ನ ಮಗನಿಗೆ ಒಂದು ಹೂ ಮುತ್ತು ನೀಡಬಹುದೇ ವಿನಃ, ಒಂದು ಹೂ ಮುತ್ತು ನೀಡಬಹುದೇ ವಿನಃ ನಾವು ತುಟಿ ಬಿಚ್ಚುವುದಿಲ್ಲ, ನಾವು ತುಟಿ ಬಿಚ್ಚುವುದಿಲ್ಲ. ಸೋತ ಕಣ್ಣುಗಳು ನಮ್ಮ ನಿರ್ಗಮನದ ನಂತರ ಒಂದೆರಡು ಕಣ್ಣೀರ ಹರಿ ಸುರಿಸಬಹುದೇನು? ಅದು ಯಾರಿಗೂ ಕಾಣುತ್ತಿದೆ, ಅದು ಯಾರಿಗೂ ಕಾಣುತ್ತಿದೆ. ಬಿಟ್ಟು ಹೋದ ಮಾತ್ರಕ್ಕೆ, ಬಿಟ್ಟು ಕೊಟ್ಟ ಮಾತ್ರಕ್ಕೆ ಪ್ರೀತಿ ಸುಳ್ಳಲ ಗೆಳತಿ, ಬಿಟ್ಟು ಹೋದ ಮಾತ್ರಕ್ಕೆ, ಬಿಟ್ಟು ಕೊಟ್ಟ ಮಾತ್ರಕ್ಕೆ ಪ್ರೀತಿ ಸುಳ್ಳಲ ಗೆಳತಿ. ಮಳೆಯಲ್ಲಿ ನೆನೆದು, ಮಳೆಯಲ್ಲಿ ನೆನೆದು ಬಂದವನ ತಲೆ ಒರೆಸಿ, ಎದೆಗೆ ತಲೆ ಒರಗಿಸಿ ಮಡದಿ ಕೇಳಿದಳು. ಮಡದಿ ಕೇಳಿದಳು, ರೀ ರೀ ಯಾಕೋ ಮಳೆಯಲ್ಲಿ ನೆನೆಯಬೇಕೆನಿಸಿದೆ, ರೀ ಯಾಕೋ ಮಳೆಯಲ್ಲಿ ನೆನೆಯಬೇಕೆನಿಸಿದೆ. ಗಾಲಿ ಮಳೆಯಲ್ಲೇ ನೆನೆಯುತ್ತ ಗುಣುಗುಟ್ಟಿದ ಎದೆಯ ಕಿವಿಯಲ್ಲಿ, ಗಾಲಿ ಮಳೆಯಲ್ಲೇ ನೆನೆಯುತ್ತ ಗುಣುಗುಟ್ಟಿದ ಎದೆಯ ಕಿವಿಯಲ್ಲಿ. ನಾನು ನೀನು ಒಂದೇ ಎಂದವಳು ಈಗ ಇಲ್ಲ, ನಾನು ನೀನು ಒಂದೇ ಎಂದವಳು ಈಗ ಇಲ್ಲ, ನಾನು ನೀನು ಒಂದೇ ಎಂದವನು ಈಗ ಇಲ್ಲ. ಇಬ್ಬರು ಈಗ ಬೇರೆ ಬೇರೆಯವರ ಜೊತೆ ಒಂದೇ ಆಗುವುದರಲ್ಲಿದ್ದಾರೆ. ಮಳೆ ನಿಂತಿತ್ತು, ಮಳೆ ನಿಂತಿತ್ತು. ಯಾಕೋ ಅವಳೊಟ್ಟಿಗೆ, ಯಾಕೋ ಅವಳೊಟ್ಟಿಗೆ ಮಾತನಾಡಬೇಕು. ಧನ್ಯವಾದಗಳು. ಇನ್ನೊಂದು ಕವಿತೆಯನ್ನು ವಾಚನ ಮಾಡ್ತೀನಿ, 5 ನಿಮಿಷ ಆಗಿಲ್ಲ ಅನ್ಕೋತೀನಿ. ಒಂದು ಕವನವನ್ನು ವಾಚನ ಮಾಡೋಕ್ಕೆ 3 ನಿಮಿಷ ಸಾಕು. ಬಣ್ಣವಿಲ್ಲದ ಕವಿತೆ. ನಾನು ಹುಟ್ಟುವಾಗ ಕಪ್ಪಗಿದ್ದೆ, ಬೆಳವಾಗಲೂ ಕಪ್ಪು. ಸೂರ್ಯನೆದುರು ನಿಂತಾಗ, ಹೆದರಿದಾಗ, ಕಾಯಿಲೆ ಬಿದ್ದಾಗ, ಸತ್ತಾಗ ನನ್ನ ಬಣ್ಣ ಕಪ್ಪೇ ಆಗಿತ್ತು. ನೀವು ಬಿಳಿಯ ಜನರು, ನೀವು ಬಿಳಿಯ ಜನರು, ನೀವು ಹುಟ್ಟಿದಾಗ ಗುಲಾಬಿ ಬಣ್ಣ, ಬೆಳೆ ಬೆಳೆಯುತ್ತ ಬಿಳಿಯಾದಿರಿ. ಸೂರ್ಯನೆದುರು ನಿಂತಾಗ ಕೆಂಪಾದಿರಿ, ಚಳಿಯಲ್ಲಿ ನೀರಿಗಟ್ಟಿದಿರಿ, ಹೆದರಿದಾಗ ಹಳದಿಯಾದಿರಿ, ಕಾಯಿಲೆ ಬಿದ್ದಾಗ ಹಸಿರಿಗೆ ತಿರುಗಿದಿರಿ, ಸತ್ತಾಗ ಬೂದು ಬಣ್ಣದಲ್ಲಿ ಬಣ್ಣ ಸೇರಿದಿರಿ. ಆದರೂ ಕರೆಯುವಿರಿ ನನ್ನ ಕಲರ್, ಆದರೂ ಕರೆಯುವಿರಿ ನನ್ನ, ನೀನು ಬಣ್ಣದ ಮನುಷ್ಯ. ನೀವೇ ಹೇಳಿ ಬಣ್ಣ ಬದಲಿಸುತ್ತಿರುವವರು ಯಾರು, ನೀವೇ ಹೇಳಿ ಬಣ್ಣ ಬದಲಿಸುತ್ತಿರುವವರು ಯಾರು. ಮತ್ತೊಮ್ಮೆ ಇವರ್ಕೋಟ್ ಹಾಗೂ ಹಾಸನ್ ಸೀನಿ ಅವರಿಗೆ ತುಂಬ ಧನ್ಯವಾದ.